ಕರಾವಳಿ ಭಾಗದಲ್ಲಿ ಮಳೆ ಬಿರುಸುಗೊಂಡಿದ್ದು ಕೆಲವು ಪ್ರದೇಶಗಳು ಜಲಾವೃತಗೊಂಡಿದೆ. ಉಡುಪಿಯ ತೆಂಕನಿಡಿಯೂರು ಕಾರ್ತಿಕ್ ಲೇಔಟ್ ಪ್ರದೇಶ ಬಹುತೇಕ ಮಳೆ ನೀರಿನಿಂದ ಆವೃತವಾಗಿದೆ. ಈ ಬಗ್ಗೆ ಮಾತನಾಡಿದ ಸ್ಥಳೀಯ ನಿವಾಸಿ ಶಿಕ್ಷಕ ರಾಮಕೃಷ್ಣ ಭಟ್ ಅವರು ಈ ಪ್ರದೇಶದಲ್ಲಿ ಮಳೆ ನೀರು ಹರಿದು ಹೋಗುವುದಕ್ಕೆ ಪೂರಕ ಚರಂಡಿ ವ್ಯವಸ್ಥೆ ಇಲ್ಲ. ಮಳೆ ನೀರು ಈ ಪ್ರದೇಶದಲ್ಲಿ ಶೇಖರಣೆಗೊಂಡು ಕುಡಿಯುವ ಬಾವಿಯ ನೀರಿಗೆ ಸೇರ್ತಾ ಇದೆ. ಮಳೆಗಾಲದಲ್ಲೂ ಕುಡಿಯುವ ನೀರಿಗೂ ಈ ಭಾಗದ ಜನರಿಗೆ ತುಂಬಾ ಸಮಸ್ಯೆಯಾಗಿದೆ. ಈ ಬಗ್ಗೆ ಸ್ಥಳೀಯ ತೆಂಕನಿಡಿಯೂರು ಗ್ರಾಮ ಪಂಚಾಯತ್ ಪಿಡಿಒ ಅವರಿಗೆ ದೂರನ್ನು ನೀಡಿದ್ದೇವೆ. ಆದರೆ ನಮ್ಮ ಸಮಸ್ಯೆಗೆ ಇನ್ನೂ ಸ್ಪಂದಿಸ್ತಾ ಇಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಕಾರ್ತಿಕ್ ಲೇಔಟ್ನ ಪರಿಸ್ಥಿತಿ ಈಗಿನ ಮಳೆಗೆ ಈಗ ಸುರಿದಂತ ಮಳೆಗೆ ಈ ಕಾರ್ತಿಕ್ ಲೇಔಟ್ ಅಕ್ಷರಶಃ ತೆರೆಯಂತಾಗಿದೆ. ಈಗ ಇದುವರೆಗೆ ನಾವು ಹಲವಾರು ಬಾರಿ ಕಂಪ್ಲೇಂಟ್ ಕೊಟ್ಟರು, ದೂರುಗಳನ್ನು ಎಲ್ಲ ಕಡೆಗೆ ಎಲ್ಲ ಅಧಿಕಾರಿಗಳಿಗೆ ಕೊಟ್ಟರು ಕೂಡ ಬಂದು ನೋಡಿ ಹೋಗಿದ್ದಾರೆ ಹೊರತು ಇಷ್ಟತನಕ ಯಾವುದೇ ಕಾರ್ಯಗಳನ್ನು ಕೈಗೊಂಡಿಲ್ಲ. ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದರೆ ಮೇಲಿನಿಂದ ಬರುವಂತಹ ನೀರು. ಇದು ಧಾರಾಕಾರವಾಗಿ ಈ ಸಣ್ಣ ತೋಡಿಗೆ ಹರಿದು ರಸ್ತೆಯ ಮೇಲೆಲ್ಲ ಹರಿದು ಈ ಮನೆಗಳಿಗೆಲ್ಲ ನುಗ್ಗಿ ಬಾವಿಯ ನೀರು ಕಲುಷಿತವಾಗುವಂತೆ ಆಗ್ತಾ ಇದೆ. ಆದ್ದರಿಂದ ನಾವು ಈ ಮೂಲಕ ಈ ಮಾಧ್ಯಮದ ಮೂಲಕ ನಾವು ಕೇಳಿಕೊಳ್ಳುವುದು ಹೇಳಿದರೆ ನಮ್ಮ ಈ ಪರಿಸ್ಥಿತಿಯನ್ನು ಆದಷ್ಟು ಶೀಘ್ರದಲ್ಲಿ ಪರಿಹರಿಸುವಂತೆ ನಾವು ಕೇಳಿಕೊಳ್ತಾ